ಹಿಂದಿ ವಾರ್ ಕನ್ನಡ ಕಿಚ್ಚು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಬಂಜಗೆರೆ ಜಯಪ್ರಕಾಶ್ ಅವರು ಮತ್ತು ಕನ್ನಡ ಪರ ಹೋರಾಟಗಾರ ಅರುಣ್ ಇಬ್ಬರು ಕೂಡ ರಿಜಾಯಿನ್ ಆಗ್ತಿದ್ದಾರೆ. ಇಬ್ಬರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್. ಅರುಣ್ ಅವರೇ, ನೀವು ಸ್ಟಾರ್ಟಿಂಗ್ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ನಾನು ನಿಮ್ಮನ್ನು ಹೋಲ್ಡ್ ಮಾಡಿದೆ ಅಂದ್ರೆ ವಾಟ್ ನೆಕ್ಸ್ಟ್? ಈ ಸರ್ಕಾರ ನಮ್ಮನ್ನ ಆಡ್ತಿರೋರು ಏನ್ ಮಾಡಬೇಕು ಇದನ್ನ ಮತ್ತೆ ನಮ್ಮಲ್ಲಿ ಈ ತರದ ಮುಂದೆ ಆಗಬಾರದು ಅನ್ನೋದಾದ್ರೆ ಅಂತ ಪ್ಲೀಸ್ ಗೋ ಅಹೆಡ್. ಮೊದಲನೇದಾಗಿ ಈ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗ್ಬೇಕು ಅನ್ನೋದು ಒಂದು ಗುರಿ ಅಂತ ಇಟ್ಕೋಬೇಕು. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆದ್ರೆ ಆಗಿ ಎಲ್ಲ ಭಾಷೆಯನ್ನು ಸಮಾನವಾಗಿ ಕಂಡ್ರೆ ಮಾತ್ರ, ಕಾಣೋ ತರ ಅಂಶಗಳನ್ನು ಆಡ್ ಮಾಡಿದ್ರೆ ಮಾತ್ರ ಸಾಧ್ಯ ಆಗಿ. ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗ್ಬೇಕು ಅಂದ್ರೆ ನಿಮ್ಗೆ ಲೋಕಸಭೆಯಲ್ಲಿ ಅಷ್ಟು ಜನಕ್ಕೆ ವೋಟಿಂಗ್ ಎಲ್ಲ ಆಗುತ್ತೆ. ವೋಟಿಂಗ್ ಅಂದ್ರೆ ಎಲ್ಲ ಅಷ್ಟು ಜನ ತುಂಬಾ ಜನ ಜಾಸ್ತಿ ಸದಸ್ಯರ ಬೆಂಬಲ ಬೇಕಾಗತ್ತೆ. ಸೊ ಹಾಗಾಗಿ ಅದು ಸದ್ಯದ ಪರಿಸ್ಥಿತಿಯಲ್ಲಿ ಸಾಧ್ಯನಾ ಅನ್ನೋದು ಒಂದು ಪ್ರಶ್ನೆ. ಇವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಸಾಧ್ಯತೆಗಳಿದೆ ಅಂದ್ರೆ, ರಾಜ್ಯ ಸರ್ಕಾರದವರು ಎಲ್ಲಾ ಉದ್ಯೋಗ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಸಿಗಬೇಕು ಅನ್ನೋ ನಿಟ್ಟಲ್ಲಿ ಒಂದಷ್ಟು ಭಾರತ ಸರ್ಕಾರಕ್ಕೆ ಪತ್ರ ಬರೆದು ಒತ್ತಾಯ ಮಾಡಬಹುದು. ಅದಕ್ಕೆ ಯಾವುದೇ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಬೇಕಾಗಿಲ್ಲ. ರಾಜ್ಯ ಸರ್ಕಾರ ಈಸಿಯಾಗಿ ಮಾಡೋ ತರ ಕೆಲಸ. ಅದೇ ತರಹ ಬ್ಯಾಂಕುಗಳಲ್ಲಿ ಇವತ್ತು ನೋಡಿದ್ರೆ ಯಾವುದೇ ತರಹದ ಗ್ರಾಹಕ ಸೇವೆಯನ್ನು ಸಹ ಕನ್ನಡದಲ್ಲಿ ಸಿಗ್ತಾ ಇಲ್ಲ. ಹಿಂದಿನಲ್ಲಿ ಗ್ರಾಹಕ ಸೇವೆಗಳು ಸಿಗ್ತಾ ಇದೆ. ಆರ್ಬಿಐ ಅವರು ಹಿಂದಿಯನ್ನ ಹೆಚ್ಚು ಬಳಸಿದ ಬ್ಯಾಂಕ್ಗಳಿಗೆ ಅವಾರ್ಡ್ ಕೊಡ್ತಾ ಇದ್ದಾರೆ. ಇದರ ವಿರುದ್ಧ ಕರ್ನಾಟಕ ಸರ್ಕಾರದವರು ಭಾರತ ಸರ್ಕಾರಕ್ಕೆ ಪತ್ರ ಬರೆದು ಎಲ್ಲಾ ಕರ್ನಾಟಕದ ಎಲ್ಲಾ ಬ್ಯಾಂಕ್ನಲ್ಲಿ ಕನ್ನಡದಲ್ಲಿ ಸೇವೆ ಸಿಗೋ ನಿಟ್ಟಲ್ಲಿ ಕ್ರಮ ತಗೋಬೇಕು, ಈ ನಿಟ್ಟಲ್ಲಿ ಒಂದಿಷ್ಟು ಬೇಕಾದ ನಿಯಮಗಳ ಬದಲಾವಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಒಂದಿಷ್ಟು ಪತ್ರಗಳನ್ನ ರಾಜ್ಯ ಸರ್ಕಾರದವರು ಬರೆಯಬಹುದು. ಇನ್ನು ಮೂರನೇ ವಿಚಾರಕ್ಕೆ ಬಂದ್ರೆ ಯಾವುದೇ ತರಹದ ಏನಂದ್ರೆ ನಾಗರಿಕ ಸೇವೆಗಳು ಏನಂತಾರೆ ಸಿಟಿಸನ್ ಸರ್ವಿಸಸ್ ಅಂತ ಏನ್ ಹೇಳ್ತೀವಿ ಭಾರತ ಸರ್ಕಾರದಿಂದ ಸಿಗೋ ತರದ್ದು. ಸೊ ಆ ಎಲ್ಲಾ ನಾಗರಿಕ ಸೇವೆಗಳು ಕನ್ನಡದಲ್ಲಿ ಸಿಗಬೇಕು ಕರ್ನಾಟಕದಲ್ಲಿ ಅನ್ನೋ ಒಂದು ವಿಚಾರದಲ್ಲಿ ಭಾರತ ಸರ್ಕಾರಕ್ಕೆ ಒಂದಷ್ಟು ಪತ್ರಗಳನ್ನ ಬರೀಬಹುದು. ಇನ್ನು ಮುಂದುವರೆದಂತೆ ಈ ವೆಬ್ಸೈಟ್ಗಳಾಗ್ಬಹುದು, ಆ್ಯಪ್ಗಳಾಗ್ಬಹುದು, ಇಲ್ಲದ ಗೂಗಲ್ ಅಂತಹ ಅಮೆರಿಕಾದಲ್ಲಿರುವ ಸಂಸ್ಥೆಗಳು ಕನ್ನಡದಲ್ಲಿ ಎಲ್ಲಾ ತರಹದ ಸೇವೆಗಳನ್ನ ಕೊಡೋದಕ್ಕೆ ತಂತ್ರಜ್ಞಾನವನ್ನ ಬಳಸ್ಕೊಳ್ಳಬೇಕು. ಇವತ್ತು ಕನ್ನಡದ ಬಳಕೆಯ ವಿಚಾರದಲ್ಲಿ ತಂತ್ರಜ್ಞಾನದಲ್ಲಿ ಯಾವುದೇ ಕೊರತೆ ಇಲ್ಲ. ತಂತ್ರಜ್ಞಾನದಲ್ಲಿ OCR ವರ್ಗೂ ಬಂದಿದೆ, ಟೆಕ್ಸ್ಟ್ ಟು ಸ್ಪೀಚ್ ಬಂದಿದೆ. ಅದನ್ನ ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಮೊಬೈಲ್ ಅಥವಾ ಕಂಪ್ಯೂಟರ್ ಅರ್ಥ ಮಾಡ್ಕೊಳ್ಳೋಕೆ ನಾವು ತಂತ್ರಜ್ಞಾನವನ್ನ ಮುಂದುವರಿಸ್ಕೊಂಡಿದೀವಿ. ಸೊ ಭಾರತ ಸರ್ಕಾರ ಯಾವುದೇ ತಂತ್ರಜ್ಞಾನವನ್ನ ಬಳಕೆ ಮಾಡಿ ಜನರಿಗೆ ಸೇವೆಯನ್ನ ಕೊಡುತ್ತೆ ಅಂತ ಆದಾಗ ಆ ಸೇವೆಗಳಲ್ಲಿ ಕನ್ನಡದಲ್ಲಿ ಸೇವೆ ಸಿಗ್ಬೇಕು ಅಂತ ಒಂದಷ್ಟು ಪತ್ರಗಳನ್ನ ಬರೀಬಹುದು. ಒಂದಷ್ಟು ಉದಾಹರಣೆ ಹೇಳ್ಬೇಕು ಅಂದ್ರೆ ಭಾರತ ಸರ್ಕಾರದ ಒಂದು 200 ವೆಬ್ಸೈಟ್ ನ ನೋಡಿದ್ರೆ ಒಂದ್ ಸುಮಾರು ಒಂದ್ 10 ವೆಬ್ಸೈಟ್ ನಲ್ಲಿ ಮಾತ್ರ ಕನ್ನಡ ಇದೆ. ಯಾವ ವೆಬ್ಸೈಟ್ ನಲ್ಲೂ ಕನ್ನಡ ಇಲ್ಲವೇ ಇಲ್ಲ ಭಾರತ ಸರ್ಕಾರದ ವೆಬ್ಸೈಟ್ ಗಳಲ್ಲಿ. ಸೊ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅಂದ್ರೂ ಸಹ ಇವತ್ತಿಗೂ ಏನಕ್ಕೆ ಸಂಪರ್ಕದಲ್ಲಿದ್ದಾರೆ, ತುಂಬಾ ಉತ್ಕಾಯಿಸಿದೀನಿ ಅವ್ರು, ಹಾಗಾಗಿ ಒಂದು ರಿಯಾಕ್ಷನ್ ತಗೊಂಡ್ಬಿಡ್ತೀನಿ. ರವಿ ಚಿತ್ರದುರ್ಗದಿಂದ ದೂರವಾಣಿ ಸಂಪರ್ಕದಲ್ಲಿ. ನಮಸ್ಕಾರ ರವಿ ಅವರೇ. ಸರ್ ನಮಸ್ತೆ, ಹೇಳಿ ರವಿ. ಸರ್ ಮೊದಲಿಂದನೂ ಭಾಷಾ ವಿಚಾರದಲ್ಲಿ ದೊಡ್ಡ ಮಟ್ಟದ ಹೋರಾಟಗಳು ನಡೀತಾನೆ ಇರ್ತವೆ. ಹೌದು, ಬಟ್ ಒಂದೇ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ ಇಲ್ಲಿ ನೇರವಾಗಿ ಆಡಳಿತ ಪಕ್ಷ ಇದು ಕೊಣೆ ಒತ್ಕೋಬೇಕಾಗುತ್ತೆ. ಯಾರೋ ಕನ್ನಡ ಪರ ಸಂಘಟನೆಗಾರರು ಯಾವಾಗ್ಲೂ ಕನ್ನಡ ಪರವಾಗಿ ಮಾತಾಡ್ತಾರೆ, ಜೊತೆಗೆ ಆಡಳಿತ ಪಕ್ಷದವ್ರು ಯಾಕೆ ಮಾತಾಡಲ್ಲ, ಹೈಲೈಟ್ ಆಗಿ ರೈಸ್ ಮಾಡ ಸಬ್ಜೆಕ್ಟ್ ಆಗಿ ರೈಸ್ ಮಾಡಲ್ಲ ಅಲ್ವಾ ಸರ್? ಹೌದು, ಬಹಳ ಮುಖ್ಯವಾಗಿ ಇಷ್ಟೆಲ್ಲ ನೆನೆ ಕಿಚ್ಚ ಸುದೀಪ್ ರೀಟ್ವೀಟ್ ಮಾಡಿದ್ರು, ಅದಕ್ಕೆ ಬೇರೆ ಬೇರೆ ಎಲ್ಲ ಮಾತಾಡ್ತಿದ್ದಾರೆ, ಸರ್ಕಾರ ಮಾತಾಡ್ತಿಲ್ಲ ಅಂತ ತುಂಬಾ ಜನ ಮಾತಾಡ್ತಿಲ್ಲ ಸರ್. 100% ನಮ್ಮ ಉದ್ದೇಶ ಅದೇನೆ, ಆಡಳಿತ ಪಕ್ಷನೇ ಮಾತಾಡ್ಬೇಕಾಗಿರೋದು. ಇದ್ರೆ ಎಲ್ಲಾ ಮನೆಯನ್ನು ಆಡಳಿತ ಪಕ್ಷನೇ ಒತ್ತಬೇಕು. ಎಲ್ಲೋ ಅಂತಾಗಿ ಯಾರೋ ಒಬ್ರು ಅವ್ರ ಪಕ್ಷದವ್ರಿಗೆ ಏನಾದ್ರೆ ಅದನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಬಂದು ಮೀಡಿಯಾದ ಮುಂದೆ ಫೋಕಸ್ ಮಾಡ್ಕೊಂತಾರೆ. ಬಟ್ ಭಾಷಾ ವಿಚಾರಕ್ಕೆ ಬಂದಾಗ ಬಹಳಷ್ಟು ನಿಧಾನ ಅಂತಂದ್ರೆ ಅದು ನೀವೇಟ್ಗೆ ನಿಮ್ ಮೀಡಿಯಾದವ್ರು ಏನಾದ್ರೂ ಒತ್ತಿ ಹೇಳಿದ್ರೆ ಯಾರಾದ್ರೂ ಒಬ್ರು ಒಂದ್ ಸ್ವಲ್ಪ ಪ್ರತಿಕ್ರಿಯೆ ಸಣ್ಣದಾಗಿ ಕೊಡ್ಬೋದು. ಅವ್ರಾಗಿದ್ದವ್ರು ಯಾರು ಬರಲ್ಲ ಅಂತ ಅವ್ರದ್ದಾಗಿ ಅವ್ರು ಯಾರು ಬಂದಿಲ್ಲ ಸರ್. ಇದುವರೆಗೂ ನೀವು ಯಾವ್ದೇ ನೋಡಿ ಕೇಳ್ರಿ, ಮೊದ್ಲಿಂದನೂ ನೀವ್ ಇಂದ್ಲೂ ತೆಗೆದು ನೋಡಿದ್ರೆ ಯಾವ ಆಡಳಿತ ಪಕ್ಷದವರು ಭಾಷಾ ವಿಚಾರದಾಗೆ ನೇರವಾಗಿ ಮೀಡಿಯಾದ ಮುಂದೆ ಬಂದು ಇಲ್ಲ ಇದು ನಿಂಗೆ ಮಾಡ್ಬೇಕಂತ ಖಂಡಿಸಿದೆ ಅಂತವ್ರು ಯಾರು ಇಲ್ಲ ಅಲ್ವಾ ಸರ್? ನಮ್ಮ ಉದ್ದೇಶ ಇಷ್ಟೇನೆ, ನೇರವಾಗಿ ಆಡಳಿತ ಪಕ್ಷದವ್ರನ್ನೇ ನೀನ್ ಬೈಕ್ ಜಾಸ್ತಿ ತಗಬೇಕು ಅಂತ ಈ ವಿಚಾರದಲ್ಲಿ. ಯಾಕಂದ್ರೆ ಗಣಪರ ಸಂಘಟನೆಗಾರರು ಎಲ್ಲದಕ್ಕೂ ನಾಡಿನ ಪರವಾಗಿ ಮಾತಾಡ್ತಾರೆ, ಚಿಂತಕರು ನಾಡಿನ ಪರವಾಗಿ ಮಾತಾಡ್ತಾರೆ, ಬಟ್ ರಾಜಕಾರಣಿಗಳು ಮಾತಾಡ್ಬೇಕಲ್ಲ ಈ ವಿಚಾರದಾಗೆ. ಈ ಅಜಯ್ ದೇವಗನ್ ಸುಮ್ನೆ ಇಲ್ಲಾರ್ದ ಇರೋ ಬಿಟ್ಕಂಡ್ರ ಅವ್ರು 100% ಸರ್, ಅದು ಅವ್ರ ಪಾಡಿಗೆ ಸುಮ್ನೆ ಇದ್ದಂದ್ರೆ ಏನೋ ಆಗ್ತಾ ಇರ್ಲಿಲ್ಲ. ಹೌದಾ? ಇವಾಗ ಅವ್ರಿಟ್ಗವ್ರ ಹೆಂಗ್ ಮಾಡಿರೋದ್ರಿಂದ ಸೊ ಇದನ್ನ ನೀವು ನೇರವಾಗಿ ಮುಖ್ಯಮಂತ್ರಿಗೂ ತಗಬೇಕು, ಕನ್ನಡ ಪ್ರಾಧಿಕಾರದವ್ರದ್ದು ತಗಬೇಕು ನೀವು, ಅವಾಗ ಹೆಚ್ಚಿಂದು ಇದಕ್ಕೆ ಪ್ರಾಶಸ್ತ್ಯ ಸಿಗುತ್ತೆ ಅಂತ ನಮ್ ಭಾವನೆ ಸರ್. ಥ್ಯಾಂಕ್ ಯು ರವಿ, ನ್ಯೂಸ್ ಸೆಟಿಂಗ್ ಜೊತೆ ಮಾತಾಡೋದಕ್ಕೆ. ಬಂಜಗೆರೆ ಜಯಪ್ರಕಾಶ್ ಸರ್, ಅಕಾಡೆಮಿಲಿ ಇದ್ದವ್ರು ನೀವು, ಪ್ರಾಧಿಕಾರದಲ್ಲಿ ಕೆಲಸ ಮಾಡಿದವ್ರು ನೀವು, ಒಂದು ಉನ್ನತ ಜವಾಬ್ದಾರಿ ಹೊತ್ತವರು ನೀವು, ಅದೆಲ್ಲವನ್ನು ನೋಡಿದ್ದೀರಿ. ಸರ್ಕಾರ
ಹೇಗೆ ಬಿಹೇವ್ ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಈ ಮೂಲಕ ಆಡಳಿತಾತ್ಮಕವಾಗಿ ಅಂತ, ಅದಕ್ಕೊಂದು ಇಂಬು ಕೊಡುವ ಹಾಗೆ, ಒತ್ತು ಕೊಡುವ ಹಾಗೆ ಇದಾಗಬೇಕು ಮುಂದಿನ ದಿನದಲ್ಲಿ ಕೆಲಸ. ನಮ್ಮ ಕಾಲದಲ್ಲೂ ಅದಾಗಲಿಲ್ಲ, ಮುಂದೆ ಆಗಬೇಕು ಅಂತ ಯಾವುದಾದ್ರೂ ಸಜೆಷನ್ ಹೇಳೋಕೆ ಸಾಧ್ಯನಾ ಸರ್? ನಮ್ಮ ಕಾಲದಲ್ಲಿ ಈ ರೀತಿಯಾದ ಪ್ರಯತ್ನಗಳು ನಿರ್ಣಾಯಕವಾಗಿ ಏನೂ ಆಗಲಿಲ್ಲ. ಅವಾಗ ಹಿಂದಿ ದಿವಸನ ಆಚರಿಸ್ತೀವಿ ಅಂತ ಆಗಲಿ ಅಥವಾ ಹಿಂದಿಯನ್ನ ಆಡಳಿತಾತ್ಮಕವಾಗಿ ಪ್ರೋತ್ಸಾಹಿಸ್ತೀವಿ ಅದನ್ನ ನೀವು ಬಳಸಬೇಕು ಅಂತ ಆಗ್ಲಿ, ಇಲ್ಲ ನಾವು ಹಿಂದಿ ಅನ್ನೋದನ್ನ ರಾಷ್ಟ್ರ ಭಾಷೆ ಅಂತ ಪರಿಗಣಿಸಕ್ ಪ್ರಯತ್ನಿಸ್ತಿದೀವಿ ಅನ್ನುವಂತಹ ಪ್ರಸ್ತಾಪ ಆಗ್ಲಿ, ಆ ನಾಲ್ಕೈದು ವರ್ಷಗಳ ಅವಧಿಯಲ್ಲಿ ಆ ತರದ ಏನು ಸಂಭವಿಸಲಿಲ್ಲ. ಇತ್ತೀಚೆಗೆ ಅದು ಬಹಳ ಜಾಸ್ತಿ ಆಗೋಗಿದೆ. ಅದರಲ್ಲೂ ಕೂಡ ಮಾನ್ಯ ನರೇಂದ್ರ ಮೋದಿ ಅವರು ಎರಡನೇ ಸಲಕ್ಕೆ ಅವರು ಮತ್ತೊಂದು ಸಲ ಗೆದ್ದು ಕೇಂದ್ರ ಸರ್ಕಾರವನ್ನು ರಚಿಸಿದ ಮೇಲೆ ಈಗ ಅದು ಬಹಳ ಜಾಸ್ತಿ ಆಗೋಕ್ ಶುರುವಾಗಿದೆ. ಯಾಕಂದ್ರೆ ಉತ್ತರದ ಕಡೆಯಿಂದ ಅವರ ಗೆಲುವು ಬಲ ಜಾಸ್ತಿ ಆಗ್ತಾ ಇರೋದನ್ನ ನೋಡಿ ಈಗ ದಕ್ಷಿಣದ ಕಡೆಗೆ ಆ ಹಿಂದಿಯನ್ನ ಅದರ ಸಂಸ್ಕೃತಿಯನ್ನ ಮತ್ತು ದಕ್ಷಿಣ ಏನು ಉತ್ತರದ ಭಾರತದ ರಾಜ್ಯಗಳ ಒಂದು ಮೇಲ್ಗೈಯನ್ನ ಇಲ್ಲಿ ಪಾಯಿಂಟ್ ಯಾವಾಗ್ಲೂ ಈ ತರದಲ್ಲೇ ಯೋಚನೆ ಮಾಡಿದಾಗ ಆದ್ರೂ ತಮಿಳ್ನಾಡವರು ಆದ್ರೂ ನಮ್ಮ ಅಕ್ಕಪಕ್ಕ ಇರುವಂತ ರಾಜ್ಯಗಳು ಬಿಟ್ಕೊಟ್ಟಿಲ್ಲ ಯಾವ್ದನ್ನು ಕೂಡ. ನಾವು ಆತರ ಏನೋ ಆಗ್ಬೇಕು, ನಮ್ಮಲ್ಲೂ ಮನಸ್ಥಿತಿ ಇರಬೇಕು. ನಾವು ಬಿಟ್ಕೊಡ್ಬೇಕಾದ ಅಗತ್ಯವೇ ಇಲ್ಲ. ಅದಕ್ಕೆ ಈಗ ಯಾರೋ ನಮ್ಮ ರವಿ ಅನ್ನೋರು ಚಿತ್ರದುರ್ಗದಿಂದ ಮಾತಾಡಿದ್ರು, ಬಹಳ ಸೂಕ್ತವಾಗಿ ಮಾತಾಡೋದು. ಅದನ್ನೇ ನಾನು ಹೇಳುದು, ಆಯಾ ಸಂದರ್ಭದಲ್ಲಿ ಆಯಾ ಸನ್ನಿವೇಶದಲ್ಲಿ ಈ ರೀತಿಯಾದ ಬಿಕ್ಕಟ್ಟುಗಳು ಎದುರಾದಾಗ ಭಾಷೆಯ ಅಸ್ತಿತ್ವಕ್ಕೆ ಅಥವಾ ಅದರ ಸ್ವಾಭಿಮಾನಕ್ಕೆ ಅದರ ಸಾರ್ವಭೌಮತೆಗೆ ಏನಾದರೂ ಧಕ್ಕೆ ಉಂಟಾಗುವಂತಹ ಪ್ರಯತ್ನಗಳನ್ನ ಕೇಂದ್ರ ಸರ್ಕಾರ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಮಾಡ್ತಿದ್ದ ತಕ್ಷಣ ಸರ್ಕಾರದ ಬೇರೆ ಬೇರೆ ವಿವಿಧ ಸಂಸ್ಥೆಗಳು ಏನಿದೆ, ಕನ್ನಡ ಸಾಹಿತ್ಯ ಪರಿಷತ್ತು ಸೇರಿದಂತೆ ರಾಜ್ಯ ಸರ್ಕಾರದ ಸಂಸ್ಕೃತಿ ಇಲಾಖೆಯು, ಸಂಸ್ಕೃತಿ ಇಲಾಖೆಯ ಸಚಿವರು, ಕನ್ನಡ ಪುಸ್ತಕ ಪ್ರಾಧಿಕಾರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಭಾಷಾ ಭಾರತಿ ಪ್ರಾಧಿಕಾರ ಇತ್ಯಾದಿಗಳು ಏನೇನಿದೆ ಆ ರೀತಿಯಾಗಿರುವ ಎಲ್ಲ ಸಂರಚನೆಗಳು ಕೂಡ ಇದರ ವಿರುದ್ಧವಾಗಿ ಒಂದು ಒಕ್ಕೊರಲ ಒಂದು ದನಿಯನ್ನು ಎತ್ತಬೇಕು ಮತ್ತೆ ಖಂಡತುಂಡವಾಗಿ ನಮ್ಮ ನಿಲುವನ್ನ ಕೇಂದ್ರ ಸರ್ಕಾರಕ್ಕೆ ತಿಳಿಸಬೇಕು. ಪಕ್ಷವೇ ಬೇರೆ, ಆಡಳಿತವೇ ಬೇರೆ, ಭಾಷೆಯೇ ಬೇರೆ, ನಮ್ಮ ನಿಲುವೇ ಬೇರೆ. ಆದ್ದರಿಂದ ನೀವು ದಯವಿಟ್ಟು ಈ ವಿಷಯಗಳ ಬಗ್ಗೆ ಮಾತನಾಡಬೇಕಾದ್ರೆ ಏನು ನೀವು ಬಹಳ ಮುಖ್ಯವಾಗಿ ಕನ್ನಡಿಗರ ಮನೋಸ್ಥಿತಿಯನ್ನು ಪರಿಗಣಿಸಬೇಕು ಅಂತ, ಮತ್ತೆ ನಾವು ಇದನ್ನು ಒಪ್ಪೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ಬೇಕು. ನೀವು ಹೇಳಿದಂತೆ ತಮಿಳರು ಮತ್ತು ತೆಲುಗುರು ಯಾವ ರೀತಿ ಮಾಡ್ತಾರೆ, ಕೇರಳದವರು ಹೆಂಗ್ ಮಾಡ್ತಾರೆ, ಇತ್ತೀಚೆಗೆ ಪಶ್ಚಿಮ ಬಂಗಾಳದವರು ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿರುವಂತಹ ಒಂದು ಹಠಮಾರಿ ಧೋರಣೆ ಅಂತ ಕರೆದ್ರು ಸರಿಯೇ. ಯಾಕಂದ್ರೆ ಕನ್ನಡವನ್ನು ಉಳಿಸೋದಕ್ಕೆ ಕನ್ನಡಿಗರ ಹಿತಾಸಕ್ತಿಯನ್ನ ಕಾಪಾಡೋಕ್ಕೋಸ್ಕರವಾಗಿ ಅದು ಆ ಹಠ ಅನ್ನುವಂತಹದ್ದು ನಿಜವಾಗ್ಲೂ ಅದು ಜಂಬ ಅಲ್ಲ, ಅಹಂಕಾರ ಅಲ್ಲ, ಅದು ಸ್ವಾಭಿಮಾನ. ಸ್ವಾಭಿಮಾನವನ್ನು ಇವರು ತೋರಿಸ್ಲೇಬೇಕು. ಅದಕ್ಕೆ ಕಡಿಮೆಯಾಗಿ ನಾವು ಸುಮ್ಮನೆ ಇದ್ರೆ, ಮೌನವಾಗಿದ್ರೆ, ಅವ್ರು ಯಾವ ರೀತಿ ಹೇರಕ್ ಸಾಧ್ಯ ಇದೆ ಅಂತ ಇದ್ರೆ, ನೂರಾರು ರೀತಿಯ ಪರೋಕ್ಷ ವಿಧಾನಗಳಲ್ಲಿ ಶಿಕ್ಷಣದಲ್ಲೂ ಆಡಳಿತದಲ್ಲೂ ಉದ್ಯಮಗಳಲ್ಲೂ ಅವ್ರನ್ನ ತೂರಿಸ್ತಾನೆ ಹೋಗ್ತಾರೆ. ಅಂತಿಮ ನಮಗೆ ಗೊತ್ತಾಗತ್ತೆ, ಒಂದಿನ ನಮ್ಮ ಚಾಪೆ, ನಾವು ಕೂತಿರುವ ಚಾಪೆ ಕೆಳಗೇನೆ ಪೂರ್ತಿ ನೀರು ಬಂದಿದೆ, ಅದು ಇವಾಗ ಪ್ರವಾಹ ಆಗ್ತಾ ಇದೆ ಅಂತ ಆ ರೀತಿ ಮೈ ಮರಿಬಾರ್ದು. ಅದಕ್ಕೆ ಯಾವಾಗ್ಲೂ ಕೂಡ ನಾವು ಆ ಸ್ಥಾನಗಳಲ್ಲಿ ಇದ್ದಾಗ ನಾವು ಎಷ್ಟು ಮುಂಜಾಗರೂಕತೆಯಲ್ಲಿ ಇರಬೇಕು, ಪ್ರತಿಕ್ರಿಯೆಯನ್ನು ತೋರಿಸಬೇಕು. ಯಾಕಂದ್ರೆ ನಮಗೆ ಕೇಂದ್ರ ಸರ್ಕಾರದ ಹಂಗು ಅಂತ ಏನು ಇರಲಿಲ್ಲ. ಈಗಿರುವ ರಾಜ್ಯ ಸರ್ಕಾರವನ್ನ ಕೇಳ್ತಾ ಇದ್ದೀವಿ, ಈಗಿರುವ ಸಾಹಿತ್ಯ ಪರಿಷತ್ನ ಕೇಳ್ತಾ ಇದ್ದೀವಿ, ಈಗಿರುವಂತಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನ ಕೇಳ್ತಾ ಇದ್ವಿ. ಆಲೆ ಬಂದ ನಾಗಾಭರಣ ಅವ್ರು ಹೇಳೋದ್ರು ಅದರಲ್ಲಿ ಏನು ಸಮಸ್ಯೆ ಇಲ್ಲ, ಮತ್ತು ಜೋಶಿ ಅವರು ಕೂಡ ಹೇಳಿದ್ರು ಅದರಿಂದ ಸಮಸ್ಯೆ ಇಲ್ಲ. ಆದ್ರೆ ಇದನ್ನ ಬರೀ ನಾವು ಹೇಳಿಕೆಯಾಗಿ ಮಾತ್ರ ಹೇಳಿ ಸುಮ್ಮನಾಗಬಾರದು, ಕೇವಲ ಕನ್ನಡ ಪರ ಹೋರಾಟಗಾರರು ಮಾತ್ರ ಈ ಧ್ವನಿ ಎತ್ತಲಿ ಅಂತ ಅವ್ರು ಸುಮ್ಮನೆ ಆಗಬಾರದು. ಅವರು ಬೀದಿಗೆ ಬರಬೇಕು. ಆಗ ನಾವು ಪಕ್ಷ ಪಂಗಡಗಳನ್ನ ಮರೆತು ನಾವು ಅವರ ಬೆನ್ನ ಹಿಂದಿಗೆ ನಿಲ್ತೀವಿ. ಇದು ಖಂಡಿತ ಕನ್ನಡದ ಹಿತಾಸಕ್ತಿಯ ಪ್ರಶ್ನೆ ಬಂದಾಗ ಪಕ್ಷಗಳು ನಮಗೆ ಲೆಕ್ಕ ಅಲ್ಲ, ನಮ್ಮ ನಿಷ್ಠೆಗಳು ನಮಗೆ ಲೆಕ್ಕ ಅಲ್ಲ. ಭಾಷೆ ಒಂದೇ ಬಹಳ ಮುಖ್ಯವಾದದ್ದು, ಕನ್ನಡಿಗರಿಗೆ ಕನ್ನಡದ ಹಿತಾಸಕ್ತಿ ಬಹಳ ಮುಖ್ಯವಾದದ್ದು. ನಾಗಾಭರಣ ಅವರು, ಮುಖ್ಯಮಂತ್ರಿಗಳು, ಕನ್ನಡ ಸಂಸ್ಕೃತಿ ಸಚಿವರು, ಅವರು ಯಾವುದೇ ಪಕ್ಷದವರಾಗಿರ್ಲಿ ಬೆಂಬಲಿಗರಾಗಿರ್ಲಿ, ನಮಗೆ ಅದರ ಬಗ್ಗೆ ನಮಗೆ ಯೋಚನೆ ಇಲ್ಲ. ಕನ್ನಡದ ಪ್ರಶ್ನೆಗೋಸ್ಕರ ಅವರು ದನಿ ಎತ್ತಲಿ, ಕೇಂದ್ರ ಸರ್ಕಾರಕ್ಕೆ ತಮ್ಮ ನಿಲುವನ್ನು ಕಂಡ ತುಂಡವಾಗಿ ಹೇಳಲಿ. ನಾವೆಲ್ಲರೂ ಕೂಡ ನಮ್ಮ ಪಕ್ಷ ಪಂಗಡ ಸಿದ್ಧಾಂತಗಳ ಭೇದವನ್ನು ಮರೆತು ಅವರ ಬೆನ್ನ ಹಿಂದೆ ನಿಲ್ತೀವಿ. ಇಡೀ ಕರ್ನಾಟಕದ ಜನ, ಇಡೀ ಕರ್ನಾಟಕದ ಸಂಘಟನೆಗಳು ಕನ್ನಡವನ್ನು ಉಳಿಸೋದಕ್ಕೋಸ್ಕರವಾಗಿ ಆಗ ಐಕ್ಯತೆಯನ್ನ ಪ್ರದರ್ಶಿಸ್ತಾರೆ. ಅದು ತಮಿಳುನಾಡಿನ ಸರಿಯಾಗಿ ಹೇಳಿದ್ರಿ ಮತ್ತು ಸತ್ಯವಾದ ಮಾತು ಹೇಳಿದ್ರಿ ಸರ್. ಹಾಗೆ ಹೊಳ್ಳಿಡ್ತೀನಿ, ಬಿಕಾಸ್ ಡಿಸೋಜಾ ಅಂತ ಉಡುಪಿಯಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸಾರ್ವಜನಿಕರೊಬ್ರು. ಡಿಸೋಜಾ ಅವರೇ ನಮಸ್ಕಾರ. ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್, ತುಂಬಾ ಒಳ್ಳೆ ಇದು ನಡೀತಾ ಉಂಟು ಆಕ್ಚುಲಿ. ಈಗ ಅವರು ಕನ್ನಡ ಪರಿಷತ್ ಅವರು ಮಾತಾಡಿದ್ರಲ್ಲ ಸರ್, ಈಗ ತಮಿಳ್ನಾಡಲ್ಲಿ ಹೋದ್ರೆ ತಮಿಳು ಅಂತ ಹೇಳ್ಬಿಟ್ಟು. ನಾವ್ ಆಕ್ಚುಲಿ
ಗಾಡಿ ಇದೆ ಸರ್ ನಮ್ದು, ಆಕ್ಚುಲಿ ಅಲ್ಲಿ ತಮಿಳ್ನಾಡಲ್ಲೆಲ್ಲ ಹೋದ್ರುಂಟಲ್ಲ ಸರ್, ಅವ್ರು ಹಿಂದಿ ಗೊತ್ತಿದ್ರು ಮಾತಾಡೋದು, ನಮ್ ಕನ್ನಡ ಗೊತ್ತಿದ್ರು ಮಾತಾಡೋದು ಅವರು, ಅವ್ರು ತಮಿಳ್ ಭಾಷೆನೆ ಮಾತಾಡೋದು. ಇವನ್ ಕೇರಳದಲ್ಲಿ ಹೋದ್ರು ಅಂತ ಅವರೇ ಅದೇ ಭಾಷೆ ಮಾತಾಡೋದು. ಇವನ್ ಈಗ ಇಲ್ಲಿ ಹಿಂದಿ ಇದೆ ಅಲ್ಲ ಸರ್, ನೀವ್ ಹೇಳಿದ ಪ್ರಕಾರನೇ ಹಿಂದಿ ಇಲ್ಲಿ ಇದ್ದಾರಲ್ಲ ತುಂಬಾ ತುಂಬಾ 19 ಅಂದ್ರೆ ಒಂದು ಒಂದು ಊರಲ್ಲಿ ಕಡಿಮೆ ಅಂತ ಹೇಳಿದ್ರೆ ಒಂದು 30% ಇದ್ರು ಸತ ನಾವು ಹಿಂದಿ ಮಾತಾಡಿ ಅವರಿಗೆ ಸವಲತ್ತು ಕೊಡ್ತಾ ಇದೀವಿ. ಕರೆಕ್ಟ್ ಕರೆಕ್ಟ್ ಸರ. ಈಗ ನೀವು ಕರಾವಳಿ ಭಾಗದಲ್ಲಿ ಇದ್ದೀರಿ, ಮಂಗಳೂರಿಂದ ಒಂಚೂರು ಹಂಗೆ ಮುಂದಕ್ಕೆ ಹೋಗ್ಬಿಟ್ರೆ ಕೇರಳಕ್ಕೆ ಹೊರಟೋಗ್ಬಿಡ್ತೀರಿ. ಕೇರಳ ಬಾರ್ಡರ್ ನಲ್ಲಿ, ಕೇರಳ ಬಾರ್ಡರ್ ನಲ್ಲಿ ಕರ್ನಾಟಕದ ಒಳಗಿರೋರು ಮಲಯಾಳಂ ಮಾತಾಡ್ತಾರೆ, ಆದ್ರೆ ಕೇರಳ ಬಾರ್ಡರ್ ಇರೋರು ಮಲಯಾಳಮೇ ಮಾತಾಡ್ತಾರೆ, ಅವ್ರು ಕನ್ನಡ ಮಾತಾಡಲ್ಲ, ಅವರು ಕನ್ನಡ ಮಾತಾಡಲ್ಲ, ತುಳು ಮಾತಾಡಲ್ಲ, ಯಾವ್ದು ಮಾತಾಡಲ್ಲ, ಭಾಷೆ ಬರುತ್ತೆ ಅರ್ಥ ಆಗುತ್ತೆ, ಆದ್ರೆ ಅವರು ಬೇಕೇಳೆ ಮತ್ತೆ ಮಲಯಾಳ ಮಾತಾಡೋದು. ನಾವು ತುಂಬಾ ಸವಲತ್ತು ಕೊಟ್ಟಿದೀವಿ ಸರ್ ಆಕ್ಚುಲಿ ಕರ್ನಾಟಕದವರು. ಯಾಕಂಗೆ ನಾವ್ ಯಾಕಂಗೆ ಅದೇ ನಮ್ಗೆ ಮಾತೃಭಾಷೆ ಮೇಲೆ ಇರ್ಬೇಕು ಆಕ್ಚುಲಿ ಅಂತ ಹೇಳಿದ್ರೆ ಕನ್ನಡ ಅಲ್ಲ ಸರ್ ನಮ್ದು, ಕನ್ನಡ ಅಂತ ಹೇಳಿದ್ರೆ ಅವ್ರು ಲೂಸ್ ಬಿಟ್ಟಿದ್ದೇವೆ ನಾವೀಗ. ಏನನ್ನ ಹಲೋ ಡಿಸೋಜ ಅವ್ರೆ? ಹಾ ಸರ್ ಹೇಳಿ. ಏನ್ ಏನ್ ಲೂಸ್ ಬಿಟ್ಟಿದೀವಿ, ಏನ್ ಆಗ್ಬೇಕು ನಿಮ್ ಪ್ರಕಾರ? ಅಂದ್ರೆ ಕನ್ನಡನೇ ಮುಖ್ಯ ಆಗ್ಬೇಕಿಲ್ಲ ಸರ್, ಕನ್ನಡ ಅವರು ಅವ್ರಿಗೆ ಕನ್ನಡ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ನಾವು ಅಲ್ಲಿ ಹೋಗಿ ಹಿಂದಿ ತಮಿಳು ತುಳು ಮಾತಾಡ್ಲಿಕ್ಕೆ ಆಗತ್ತೆ ಸರ್? ಅಂದ್ರೆ ಆ ಭಾಷೆಯ ಬಳಕೆ ಬೇರೆಯವ್ರಿಗೂ ಅದ್ರ ಮೇಲೆ ಪ್ರೀತಿ ಮೂಡಿಸುವಲ್ಲಿ ನಾವು ಅದನ್ನ ಅಭಿಮಾನದಿಂದ ಮಾತಾಡೋ. ಇಲ್ಲಿ ಉಳಿತೀರಾ, ಇನ್ನ ಇಲ್ಲಿ ಅನ್ನ ಊಟ ಮಾಡ್ತೀರಾ, ಇಲ್ಲಿ ಉಳಿತೀಯಾ? ಇಷ್ಟೇ ಇಷ್ಟೇ ಡಿಸೋಜ್ ಅವರೇ, ನಮಗೆ ನಮ್ಮ ಭಾಷೆ ಮೇಲೆ ಪ್ರೀತಿ ಇದೆ, ಬೇರೆ ಭಾಷೆ ಮೇಲೆ ಗೌರವ ಇದೆ, ತಪ್ಪೇನಿಲ್ಲ. ಹೌದು ನಮ್ ಭಾಷೆ ಹಾಕ್ಬಿಟ್ಟು ಕೊಡುವ ಸರ್, ಹೌದಲ್ಲ? ಅವ್ರ ಊರಲ್ಲಿ ಹೋದ್ರೆ ನಮ್ಗೊಂದು ಅಡ್ರೆಸ್ ಕೇಳಿದ್ರು ಉಂಟಲ್ಲ ಸರ್, ರೂಟ್ ಅಡ್ರೆಸ್ ಕೇಳಿದ್ರೆ ಮಲಯಾಳಂ ಗೊತ್ತಿದ್ರು ಸತ ತಮಿಳಲ್ಲಿ ನಾನು ಕಣ್ಣೂರ್ ಆ ಕಡೆ ಎಲ್ಲ ಹೋಗ್ತೀನಿ, ಇವನ್ UP MP ಕಡೆ ಹೋದ್ರು ಸತ ಆತರ ಅವರು ಭಾಷೆ ಗೊತ್ತಿದ್ರು ಸತ ಅವ್ರು ಭೋಜ್ಪುರಿ ಮಾತಾಡೋದಲ್ಲಿ. ಹಾ ಈಗ ಹಿಂದಿ ಗೊತ್ತಿದ್ರು ಸತ ಭೋಜ್ಪುರಿನೇ ಅಲ್ಲಿ ಮಾತಾಡೋದು ಸರ್. ಇವನ್ ಆಸಾಮ್ ಅಲ್ಲಿ ಹೋಗ್ತಿದ್ದ, ನಾವು ಆಸಾಮ್ ಅಲ್ಲಿ ಹೋದ್ರು ಸತ ಅವ್ರಿಗೆ ಹಿಂದಿ ಸರಿ ಬರಲ್ಲ, ಬರುತ್ತೆ ಆದ್ರೂ ಮಾತಾಡೋದು ಅವರು. ಥ್ಯಾಂಕ್ ಯು ಡಿಸೋಜಾ, ನ್ಯೂಸ್ 18 ಜೊತೆ ಮಾತಾಡಿದಕ್ಕೆ. ಬೆಂಗಳೂರಿಂದ ಶ್ರೀನಿವಾಸ ರೆಡ್ಡಿ ಮತ್ತೊಬ್ಬರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ ರೆಡ್ಡಿ ಅವರೇ ನಮಸ್ಕಾರ. ನಮಸ್ಕಾರ ಸರ್. ರೆಡ್ಡಿ ಅಂತ ಸಿಟ್ಕೊಂಡ್ರದ್ರಿಂದ ನಿಮ್ಮ ಮದರ್ ಟಂಗ್ ತೆಲುಗು ಏನಾದ್ರು ಇದೆಯಾ? ಮದರ್ ಟಂಗ್ ತೆಲುಗು ಅದು ನಾವು ಬೆಳ್ದು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರ ಕರ್ನಾಟಕದಲ್ಲಿ ಸರ್. ಶಭಾಷ್ ಹೇಳಿ. ಇಡೀ ಕರ್ನಾಟಕದಲ್ಲಿ ನಾನು ಪಕ್ಕ ಒಂದೇ ಸಾರಿ ಹೇಳ್ತೀನಿ, ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಕಟ್ಟಾಭಿಮಾನಿ ಸರ್ ನಾವು. ನಮ್ಮ ಈ ಕನ್ನಡ ಭಾಷೆ ಏನಿದೆ ನೀವು ಹೇಳ್ತಿರಲ್ಲ, ನಮ್ ಕನ್ನಡಿಗರು ಬಹಳ ದೊಡ್ಡ ವಿಶಾಲವಾದ ಹೃದಯಗಳು ಅಂತ ನಾವ್ ಹೇಳ್ತಾರಲ್ಲ, ಇಡೀ ಪ್ರಪಂಚದಲ್ಲಿ ಕನ್ನಡಿಗರು ಕರ್ನಾಟಕದಲ್ಲಿ ಗೊತ್ತಿರೋಷ್ಟಂತ ಭಾಷೆ ಮಾಡುವಂತ ಮಾತಾಡುವಂತ ಜನ ನಿಮ್ಗೆ ವರ್ಲ್ಡ್ ಅಲ್ಲಿ ಎಲ್ಲೂ ಸಿಗಲ್ಲ, ನಮ್ ಇಂಡಿಯಾಲಂತೂ ಇಲ್ಲೇ ಇಲ್ಲ, ಅಷ್ಟು ಭಾಷೆ ಮಾತಾಡ್ತೇವೆ ಕರ್ನಾಟಕದವ್ರು, ಕನ್ನಡ ತೆಲುಗು ತಮಿಳು ಮಲಯಾಳಂ ಕೊಡುವ ಅಂತ ಭಾಷೆ ಇದೆ. ರೆಡ್ಡಿಗಾರು ನಮ್ಗೆ ಬೇಜಾರಾಗ್ತಿರೋದು ಆತರ ಇರೋ ಪರಿಸ್ಥಿತಿನೇ ಈಗ ತೊಂದರೆ ಆಗೋಯ್ತಾ ಅಂತ. ಅದಲ್ಲ ಸರ್, ನನಗೆ ಈಗ 63 ವರ್ಷ, ನಾನು 4th ಸ್ಟ್ಯಾಂಡರ್ಡ್ ಇರುವಾಗನೆ 4th ಕ್ಲಾಸ್ ಓದುವಾಗನೆ ಹಿಂದಿ ಬಗ್ಗೆ ಅವ್ರು ನಾವು ಸ್ಟ್ರೈಕ್ ಮಾಡುದು, ಹಿಂದಿ ಏರಿಕೆ ಆಗ್ಲೇ ಬಂತು, ನಾವು ಆಗ ಸ್ಟ್ರೈಕ್ ಮಾಡಿದ್ವಿ, ಹಿಂದಿ ಬೇಡ ನಮ್ಗೆ ಕನ್ನಡ ಬೇಕು ಕನ್ನಡ ಇರಬೇಕು ಅಂತೇಳಿ. ಹಾಗಾಗಿ ಈಗ ಅಜಯ್ ದೇವನ್ ಏನ್ ಹೇಳ್ತಿದ್ದಾರೆ, ನಾವು ಈಗ ಒಂದು 25-30 ವರ್ಷ ಹಿಂದಕ್ಕೆ ಹೋದ್ರೆ ಅಮಿತಾಬ್ ಬಚ್ಚನ್ ಧರ್ಮೇಂದ್ರ ಸಿನಿಮಾಗಳು ಬೆಂಗಳೂರಲ್ಲಿ ಕನ್ನಡ ಸಿನಿಮಾ ಅದೇ 50 ದಿವಸ 100 ದಿವಸ ಓದ್ತಾ ಇದ್ದಂತ ಸಿನಿಮಾಗಳನ್ನ ಎತ್ತಂಗಡಿ ಮಾಡಿ ಹಿಂದಿ ಸಿನಿಮಾಗಳಿಗೆ ಥಿಯೇಟರ್ ಕೊಡ್ತಾ ಇದ್ರು ಮೆಜೆಸ್ಟಿಕ್ ನಲ್ಲಿ, ನರ್ತಕಿ ಅಭಿ ಅಲ್ಲಿ ಎಷ್ಟು ಇದಾವೆ ಎಲ್ಲ ಫಸ್ಟ್ ಹಿಂದಿ ಕೊಟ್ಟಿದ್ರು. ಆ ಸಿನಿಮಾಗಳು 50 ವಾರ 30 ವಾರ 25 ವಾರ ಓಡಿದಾವೆ ಹಿಂದಿಯಲ್ಲಿ, ನಾರ್ತ್ ಅಲ್ಲಿ ಓಡ್ತಾ ಇರಲಿಲ್ಲ, ಹಣ ಮಾಡ್ತಿಲ್ಲ, ಬೆಂಗಳೂರು ಹಣ ಮಾಡ್ತಿದ್ರು ಅಷ್ಟೊಂದು ಸಿನಿಮಾ ಹಿಂದಿ ಸಿನಿಮಾಗಳು. ಇವಾಗ ಕನ್ನಡ ಸಿನಿಮಾನ ಇಡೀ ದೇಶದಾದ್ಯಂತ ಸದ್ದು ಮಾಡ್ತಿದ್ಯಲ್ಲ, ಈಗ ಇವ್ರಿಗೆ ಕಣ್ಣು ಕೆಂಪಾಗ್ಬಿಟ್ಟಿದೆ. ಯಾಕಂದ್ರೆ ಆ ಸಿನಿಮಾ ಆ ಕಾಲದಲ್ಲಿ ಬೆಂಗಳೂರು ನೋಡ್ತಾ ಇತ್ತು, ಈಗ ಇನ್ನೊಂದು ನೋಡಿ, ನಾವು ಸೌತ್ ಅಲ್ಲಿ ಕನ್ನಡ ತೆಲುಗು ತಮಿಳು ಮಲಯಾಳಂ 4 ಭಾಷೆ ಬಿಡ್ತೀವಿ, ಹಿಂದಿ ಭಾಷೆ ಇಡೀ ಇಂಡಿಯಾಗೆ ಹೋಗುತ್ತೆ ಅಲ್ವಾ? ಅದು ಅವ್ರಿಗೆ ಕಣ್ಣಾಕಿದ ಕೇಜಿ ತೆಲುಗು ಸಿನಿಮಾ ಒಂದೆರಡು, ಈಗ ಕನ್ನಡ ಸಿನಿಮಾ KGF 800 ಕೋಟಿ 1000 ಕೋಟಿ ಗಳಿಕೆ ಹೋಗ್ತಾ ಇದೆಯಲ್ಲ, ಅವ್ರಿಗೀಗ ಒಂಥರ ಭಯ ಬಂದ್ಬಿಟ್ಟಿದೆ, ನಾವು 100 ಕೋಟಿ 500 ಕೋಟಿ ಸಿನಿಮಾ ಮಾಡಿ ಹಾಕಿದ್ರೆ ನಮ್ಮ ಹಣ ಬರ್ತದೋ ಇಲ್ವೋ ಈ ತರ ಆಗ್ತದೆ ಅಂತ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರು ಇರುವ ಸಂದರ್ಭದಲ್ಲೇ ಕನ್ನಡ ತೆಲುಗು ತಮಿಳಲ್ಲಿ ಕನ್ನಡಕ್ಕೆ ಡಬ್ ಮಾಡಿ ಸಿನಿಮಾ ಬಿಡಕ್ ಬಿದ್ದರು, ಆಗ ನಮ್ಮ ಕನ್ನಡಿಗರು ವಿರೋಧ ಮಾಡಿದ್ರು. ಹೌದು ಹೌದು, ಬಿಡು ನಮ್ಮ ನೀವು ಕನ್ನಡ ಭಾಷೆಯಲ್ಲೇ ಬಿಡಬೇಕಾದ ಅಂತ ಡಬ್ ಮಾಡಕ್ ಬಿಡ್ಲಿಲ್ಲ. ಬಂದಿದ್ದೆ ಇತ್ತೀಚೆಗಲ್ವಾ ರೆಡ್ಡಿಗಾರು? ಹಾ ಹೌದು, ಬಂದಿದೆ ಇತ್ತೀಚೆಗೆ ಸರ್. ಆದ್ರೆ ಆಗ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂಬರೀಶ್ ಇರುವಂತ ಟೈಮಲ್ಲಿ ತೆಲುಗು ತಮಿಳು ಸಿನಿಮಾಗಳನ್ನ ಕನ್ನಡದಲ್ಲಿ ಡಬ್ ಮಾಡಕ್ ಬಿಟ್ಟರು, ನಾವು ಡಬ್ಬಿಂಗ್ ವಿರೋಧ ಮಾಡ್ಬಿಲ್ಲಿ. ನಾವು ಸರ್ ಗೋಗಾಗೋರ್ಗೆ ರಾಜ್ಕುಮಾರ್ ಜೊತೆ ಹೋಗಿದ್ದೀನಿ ಸರ್ ನಾನು. ಓ ಹೌದಾ?
ಹೋಗಕ್ಕೂ ಇದೆಯಲ್ಲ. ಆಗ ಡಾಕ್ಟರ್ ರಾಜ್ಕುಮಾರ್ ಸೇರಿ ನಮ್ಮ ಈ ಗ್ರೌಂಡ್ ಅಲ್ಲಿ ಚಪ್ಲೇಟೆಲ್ಲ ಪೊಲೀಸ್ ಕೈಯಲ್ಲಿ ಒಟ್ಟಾಟಲ್ಲಿ ತಿಂದಿದ್ವಿ ಸರ್. ನಾವು ರಾಜ್ಕುಮಾರ್ ಸತ್ತ ಮೇಲೆ ಸಿನಿಮಾ ಕನ್ನಡ ಸಿನಿಮಾ ನೋಡಿ ಇಸ್ಬಿಟ್ಟಿದ್ವಿ ಸರ್. ನಾವು ಕನ್ನಡ ಸಿನಿಮಾ ನೋಡಿ ರಾಜ್ಕುಮಾರ್ ತೀರೋದ್ರು ಅಲ್ಲಿಂದ ಈಚೆ ಕನ್ನಡ ಸಿನಿಮಾ ನೋಡ್ಲಿಲ್ಲ ಸರ್. ನಾನು ಅಭಿಮಾನ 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 ನಮ್ಮೆಲ್ಲರಲ್ಲೂ ಇದ್ದೇ ಇದೆ. ಹೌದು ಸರ್. ಆದ್ರೆ ಬೇರೆ ಭಾಷಿಕರಿಗೆ ನಮ್ಮೇಲಿರೋ ನಮ್ಮ ಭಾಷೆಯ ಪ್ರೀತಿ ಏನು, ನಮ್ಗೆ ಎಷ್ಟು ಗೌರವ ಇದೆ ಅಂತ ಅವ್ರಿಗೂ ತೋರಿಸ್ಕೊಡ್ಬೇಕಷ್ಟೇ ಸರ್. ನಾನು ಅದೇ ಹೇಳ್ದಲ್ಲ ಸರ್, ನಾವು ಕರ್ನಾಟಕದಲ್ಲಿ ಎಲ್ಲಾ ಭಾಷೆ ಜನ ಪ್ರೀತಿಯಿಂದ ಆಹ್ವಾನ ಮಾಡ್ಕೊಂಡಿದ್ವಿ ಇಲ್ಲಿ. ಅದು ಥ್ಯಾಂಕ್ ಯು ಶಿವರಾಜ್ ರೆಡ್ಡಿ ಅವರೇ ನ್ಯೂಸ್ ರೆಡ್ಡಿ ಜೊತೆ ಮಾತಾಡೋದಕ್ಕೆ. ಮುಂದುವರಿಯುತ್ತೆ, ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀನಿ. ಹಾಗೇನೆ ಬಂಜಗೆರೆ ಜಯಪ್ರಕಾಶ್ ಅವರು ಸರ್, ಥ್ಯಾಂಕ್ ಯು. ಸುದೀರ್ಘ ಕಾಲ ನಿಮ್ಮ ಎಲ್ಲ ಅನಿಸಿಕೆಗಳನ್ನ ಅನುಭವದಲ್ಲೂ ಆ ಮಾತುಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ಥ್ಯಾಂಕ್ ಯು ಸರ್ ನ್ಯೂಸ್ ಎಡಿ ಜೊತೆ ಮಾತಾಡೋದಕ್ಕೆ. ಅರುಣ್ ಅವರೇ ಥ್ಯಾಂಕ್ ಯು, ನೀವು ಕೂಡ ಜಾಯ್ನ್ ಆಗಿದ್ರಿ ನ್ಯೂಸ್ ಎಡಿ ಜೊತೆ ಮಾತಾಡೋದಕ್ಕೆ. ಥ್ಯಾಂಕ್ ಯು ಇಬ್ರಿಗೂ ಕೂಡ. ನೆಕ್ಸ್ಟ್ ಮುಂದುವರಿಸ್ತೀನಿ, ಬ್ರೇಕ್ ಆದ್ಮೇಲೆ ಕಾಯ್ತಾ ಇರಿ.